ಹೃದಯವ ತಣಿಪ ಸುಮಧುರ ಗಾನ ಹೃದಯವ ತಣಿಪ ಸುಮಧುರ ಗಾನ ಮೃದು ಮಧುರ ದಿನ ಗಾನ ರುಕ್ಮಿಣಿ ಪ್ರಿಯತಮೆ ನಿರ್ಣಯ ಪ್ರೀತಿಗೆ ಮನ ಸೋತು ಪ್ರೇಮದಿ ರಾಗವ ಆಡುವೆನಾ ರುಕ್ಮಿಣಿ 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 ಪ್ರಿಯತಮೆ ನಿರ್ಣಯ ಪ್ರೀತಿಗೆ ಮನ ಸೋತು ಪ್ರೇಮದಿ ರಾಗವ ಆಡುವೆನಾ ಸುಮಧುರ ವಾಚಿಣಿ ಸುಂದರ ರೂಪಿಣಿ ಸುಮಧುರ ವಾಚಿಣಿ ಸುಂದರ ರೂಪಿಣಿ ಕರೆದೊಡನೆ ನಿನ್ನೆಡೆಗೆ ಬರುವೆ ರುಕ್ಮಿಣಿ ಕರೆದೊಡನೆ ನಿನ್ನೆಡೆಗೆ ಬರುವೆ ಮೃದು ಮಧುರ ನಿನ್ನ ಗಾನ ಹೃದಯವ ತಣಿಪ ಸುಮಧುರ ಗಾನ ಹೃದಯವ ತಣಿಪ ಸುಮಧುರ ಗಾನ ಮೃದು ಮಧುರ ನಿನ್ನ ಗಾನ ಈ ನಿನ್ನಯ ಸುಮಧುರ ಗಾನ ರುಕ್ಮಿಣಿ ಭಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿ ಗಾನವಾಯಿನಿ ಭಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿ ಗಾನವಾಯಿನಿ ಮೃದು ಮಧುರಾದರ ಸುಮಧುರ ಬಾಜಿನಿ ಮೃದು ಮಧುರಾಧರ ಸುಮಧುರ ಬಾದಿಣಿ ಮಾಧವ ಹೃದಯ ಮಾದಾನಂದ ರೂಪಿಣಿ ರುಕ್ಮಿಣಿ ಮಾಧವ
ಹೃದಯ ಮದಾನಂದ ರುಕ್ಮಿಣಿ ಭಾಮಿನಿ ರುಕ್ಮಿಣಿ ಪ್ರೇಮ ಪರಾಗ ಸುಮಚರಣ ವೇಗ ಪ್ರಳಯ ನಂದಕ ಪಂಚಮ ವೇದ ಪ್ರೇಮ ಪರಾಗ ಸುಮಚರಣ ವೇಗ ಪ್ರಳಯ ನಂದಕ ಪಂಚಮ ವೇದ ನವಸಿರಿ ಸುರಚಿರ ನವರಾಗಲೀಲಾ ನವಸಿರಿ ಸುರಚಿರ ನವರಾಗಲೀಲ ನೂತನ ಪ್ರೇಮ ಅಮೋಘ ಭಾವ ರುಕ್ಮಿಣಿ ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ ವಾಸುದೇವ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ? ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಪುನಃ ಹಸ್ತಿನಾವತಿಗೆ ಹಿಂದಿರುಗಿದರು. ವಿರಾಟನ ಪುತ್ರಿಯಾದ ಉತ್ತರೊಡನೆ ಅಭಿಮನ್ಯುನ ವಿವಾಹವೂ ಆಯಿತು. ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳು ತಮ್ಮ ಕುಲಪುರೋಹಿತರಾದ ಧೌಮ್ಯರನ್ನು ಆ ದುರ್ಯೋಧನ ಬಳಿಗೆ ಕಳಿಸಿದರು. ಆದರೆ ಆ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ರುಕ್ಮಿಣಿ ಪ್ರಿಯತಮೆ, ಲೋಕ ಸೇವೆ ಅರಕೆ ಹೊತ್ತಾಗಲೇ ನನ್ನ ವಿಶ್ರಾಂತಿ ಹೇಳಲು. ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಒದಗಿ ಬಂದಂತಿದೆ. ಆದರೆ ಆ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು. ಯಾರ ಪಕ್ಷವಾಗಿ ನಿಂತು ಏನು ಸ್ವಾಮಿ ಪುನಃ ಇದ್ದವೆ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳಿಂದ ಕಳೆದು ಹೋದು. ಗೋಪಿಕಾಂಗನೆಯರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ಈ ದ್ವಾರಕೆ ಕುಸುಮ ಚಂದ್ರ ಮಲಗಿ ಆರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲುಗನಸನ್ನು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ ಸ್ವಾಮಿ. ಪ್ರಿಯತಮೆ, ಲೋಕ ಸೇವೆ ಅರಕೆ ಹೊತ್ತಾಗಲೇ ನನ್ನ ವಿಶ್ರಾಂತಿ ದಿನಗಳೆಲ್ಲವೂ ಕಳೆದು ಹೋದವು. ನಾನು ಅದಕ್ಕಾಗಿ ಚಿಂತಿಸುವುದಿಲ್ಲ ರುಕ್ಮಿಣಿ. ಹಾಗಾದ್ರೆ ಈ ಪ್ರಶಾಂತವಾದ ಮುಖಭಂಗಿಯಕ್ಕೆ ಸ್ವಾಮಿ ಯುದ್ಧದ ಸಮಾಚಾರವನ್ನು ಕೇಳಿ ವೀರದು ನಟಿಸುವುದು ಸಹಜ. ಹೇಳು, ಶಿಶುಪಾಲಾದಿ ದಾನವರನ್ನು ಸಂಹರಿಸಲ ನಿಮ್ಮ ರಕ್ತ ಚಕ್ರ ವೃತ್ತಿಸಿಯೂ ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಅದಾರ ದುಷ್ಕರ್ಮಗಳು ಜನಿಸಿರುವರು ಅದರ ತೀಕ್ಷ್ಣದಾರಿಗೆ ಆಹುತಿಯಾಗಲಿ ಸ್ವಾಮಿ. ರುಕ್ಮಿಣಿ, ಯುದ್ಧವೇನೋ ಒದಗಿ ಬಂದಂತಿದೆ. ಆದರೆ ಆ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು. ನಾನು ಯಾರ ಪಕ್ಷವಾಗಿ ನಿಂತು ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದನು ರುಕ್ಮಿಣಿ. ಹಾಗಾದರೆ ಈ ಶಯನಾಗಾರದ ಹೊಸ್ತಿಲನ್ನು ದಾಟದಿರಲು
ಒಂದು ಅನುಕೂಲಕರವಾದ ಕಾರಣವಿದರುತ್ತಂತಾಯಿತು. ರುಕ್ಮಿಣಿ, ವಾಸುದೇವ, ಈ ನಿಮ್ಮ ರಾಜನೀತಿ ಕೌಶಲ್ಯವನ್ನು ನಾನೀಗ ಬಲ್ಲೆ, ಆದರಿದು ಪರಿಹಾಸ್ಯವಲ್ಲ ತಾನೆ? ರುಕ್ಮಿಣಿ, ಇದು ಪರಿಹಾಸ್ಯವಲ್ಲ. ಗೋಪಿಕಾಂಗನೆಯರಿಂದ ಬೆಳೆಸಿದನಾಗಿ ಈ ಮಧುರ ವೇಣುಗಾನದಿಂದ ಈ ವಿಶ್ವ ಸೃಷ್ಟಿಯನ್ನೇ ನೆಲೆಸಿದ ಈ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರೀಗ ನೋಡೇ ಇರುವರು. ಕಂಸ, ಶಿಶುಪಾಲಾದಿ ದಾನವರನ್ನು ಸೆದೆಬಡಿದ ಈತನ ಪ್ರಚಂಡ ಅಟ್ಟಹಾಸದಿಂದ ಈ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು. ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ನೋಡೋರು. ನಾನು ನಿರಸ್ತ್ರನು. ಈ ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ ಚದುರಂಗದ ಕಾಯಿಗಳಂತೆ. ದರ್ಪಾಂಧ ಕ್ಷತ್ರಿಯರನ್ನು ಅಲ್ಲಿಂದಿಲ್ಲಿಗೆ ನಡೆಸುವನು. ಶಸ್ತ್ರಾಸ್ತ್ರಗಳ ಸಮುದ್ರವೇ ಪೌರುಷದ ಪರಮಾವಧಿ ಎಂದು ಈಗ ಜನರಿಗೆ ತಿಳಿಸುವನು. ಆ ಅಜ್ಞಾನವನ್ನು ಹರಿಸುವೆನು. ಮಾನವನ ಶತಕೋಟಿ ಶಸ್ತ್ರಾಸ್ತ್ರಗಳಿಗೆ ಪರಾಭವಿಸಿ ವಿಜಯದ ಬದ್ಧ ಪೀರವನ್ನು ಈಗ ಜನರಿಗೆ ತಿಳಿಸುವೆನು. ರುಕ್ಮಿಣಿ, ಈ ಕುರುಕ್ಷೇತ್ರ ರಕ್ತ ಬೆಳೆಯದಲ್ಲಿ ನಿನ್ನ ಪತಿಯ ಕೈಗಳು ಸ್ವಚ್ಛ ಎಂಬುದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನು ಮುಂದೆ ನೋಡುವ ರುಕ್ಮಿಣಿ. ಚಿಂತನೆ ಏಕಿ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ಏಕಿ ಚಿಂತನೆ ಏಕಿ ಚಿಂತನೆ. ಧರೆಯ ದೊರೆತವನ ಪರಿಗರಿಸಿ ಈ ಲೋಕದಿ ಜನಿಸಿದ ನಾ ಪ್ರಿಯ. ಧರೆಯ ದೊರೆತವನ ಪರಿಗರಿಸಿ ಈ ಲೋಕದಿ ಜನಿಸಿದ ನಾ ಪ್ರಿಯ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ಧರೆ ಕಾಯ್ದು ಬರುವೆ ಜನರ. ಏಕಿ ಚಿಂತನೆ ಏ
ಸಾಧನೆಯ ಉದ್ದೇಶವಾದ್ರೇನು ಸ್ವಾಮಿ? ರುಕ್ಮಿಣಿ, ದುಷ್ಟ ಶಿಕ್ಷಣೆ, ಶಿಷ್ಟ ರಕ್ಷಣೆ, ಈ ಜಗತ್ತಿನಲ್ಲಿ ಆದರ್ಶಭೂತವಾದ ಧರ್ಮರಾಜ್ಯವನ್ನು ಸ್ಥಾಪನೆ ಮಾಡುವುದೇ ನನ್ನ ಏಕಮಾತ್ರ ಧ್ಯೇಯ. ನಿರಂತರದ ಪರಿಶ್ರಮದ ಸವಿಗನಸು ಯೌವನವು ಕಳೆದು ವಾರ್ಧಿಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟೆನಾದರೂ ನನ್ನ ಕನಸು ನನಸಾಗಿಯೇ ಉಳಿದಿರುವುದು. ಹಿಂಸಪ್ರಿಯರಾದ ಅಸಂಖ್ಯಾತ ದಾನವನ್ನು ಸದೆಬಡಿದೆ. ಆದರೆ ನನ್ನ ಉದ್ದೇಶವೇನೋ ಸಫಲವಾಗಲ ಪ್ರೇಯಸಿ. ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಮಾನವನೇ ಮಾನವ ಜಾತಿಯ ಪರಮಶತ್ರುನೆಂದು ಮುಂದಿನ ಪ್ರತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಗೊಳಿಸಿನು. ಸ್ವಾಮಿ, ರುಕ್ಮಿಣಿ, ಉದಯಿಸಿದರ್ಣಂ ಸಂಭ್ರಮಗೊಳಿಸಿದ ಅತಿ ದೇವತೆ ಜಾದುಗೈದರ್ಣ ಹೃದಯರಂಗವ. ರುಕ್ಮಿಣಿ, ಜಾದುಗೈದರ್ಣ ಹೃದಯರಂಗವ ಮೋದದಿ ಸೆಳೆತ ಸದಮನಸಿ. ಮೋದದಿ ಸೆಳೆತ ಸದ ಮನಸಿ ಅಂಬುದಿನಿದೆ. ದೇವಿಯು ನಿನ್ನ ಭಾವದೆಂಬಿಸು ದಾಟಿ ನವಗುಣ ಅತಿಶಯ ಮಾರ್ಗವೇ. ಅವದೇವಿಯು ನಿನ್ನ ಭಾವದೆಂಬಿಸು ದಾಟಿ ನವಗುಣ ಅತಿಶಯ ಭಾರ್ಗವಿ. ಶಿವಸುತಿ ಭವಾನಿಯೋ ಬ್ರಹ್ಮನ ರಚಿತ ದೇವಿಯೋ. ಶಿವಸುತಿ ಭವಾನಿಯೋ ಬ್ರಹ್ಮನ ರಚಿತ ದೇವಿಯೋ. ನಿನ್ನ ರೂಪ ರಚಿಸಿದಂತ ಕೊಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ. ನಿನ್ನ ರೂಪ ರಚಿಸಿದಂತ ಕೊಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ. ಸುರಮುನಿ ಪ್ರಚೋದಯದಿ ಶ್ರೀದೇವಿಯ ಒಲಿಸಿದನ. ಸುರಮುನಿ ಪ್ರಚೋದಯದಿ ಸಿರಿದೇವಿಯ ಒಲಿಸಿದನ. ಬಂದೆನ್ನ ಬಂದಿಯೋಳಾನಂದ ಪಡಿಸು. ಬಂದೆನ್ನ ಬಂದಿಯೋಳಾನಂದ ಪಡಿಸು. ಅಂಬುದಿನಿದೆಯಂ ಉದಯಿಸಿದ ನಂ ಸಂಭ್ರಮಗೊಳಿಸಿದ ಅತಿ ದೇವತೆ ಜಾದುಗೈದನ ಹೃದಯ ರಂಗವ. ಜಾದುಗೈದನ ಹೃದಯ ರಂಗವ ಮೋದದಿ ಸೆಳೆತ ಸದಮನಸಿ. ಮೋದದಿ ಸೆಳೆತ ಸದಮನಸಿ ಅಂಬುದಿನಿದೆ. ನವಗುಣ
ಪಡೆಯಲು ಬರುತ್ತಿರೋನು ಬರಲಿ. ಓಹೋ, ನನ್ನ ಪ್ರಾಣ ಮಿತ್ರನಾದ ಪಾರ್ಥನು ಸಹ ನನ್ನ ಸಹಾಯವನ್ನು ಪಡೆಯಲು ಬರುತ್ತಿರೋನು ಬರಲಿ. ರುಕ್ಮಿಣಿ, ಸ್ವಾಮಿ, ನೀನಿನ್ನು ನಡೆ, ನಾನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳೋದರೊಳಗಾಗಿ ಭಾರತ ಯುದ್ಧವೋ ಅಥವಾ ಶಾಂತಿಯ ಪ್ರಶ್ನೆಯೋ ಈ ಮಂದಿರದಲ್ಲಿ ನಿರ್ಣಯಿಸಬೇಕಾಗಿದೆ. ತಮಗೆ ಚಿಂತೆ ಆಗುತ್ತೆ ಸ್ವಾಮಿ. ರುಕ್ಮಿಣಿ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ನೋವಿಂದನಿಂದ ಆನಂದವಿರಲು ರುಕ್ಮಿಣಿ, ಹೌದು ರುಕ್ಮಿಣಿ. ಪಾಲ್ಗಡಲ ಕಳೆವಾಗದೆ ಜನಿಸಿದಂತೆ ನಾನಿನ್ನ ಕಂಡೆ ಒಲು ಮೋಹಗೊಂಡೆ. ರುಕ್ಮಿಣಿ, ಪಾಲ್ಗಡಲ ಕಳೆವಾಗನೆ ಜನಿಸಿದಂತೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ. ಪ್ರೇಮಾನುರಾಗದಿ ಕೈ ಹಿಡಿದೆ, ಪ್ರೇಮಾನುರಾಗದಿ ಕೈ ಹಿಡಿದೆ. ನಿನ್ನನ್ನು ಪಡೆದು ಪರಿಪೂರ್ಣ ನನಗ. ರುಕ್ಮಿಣಿ, ನಿನ್ನನ್ನು ಪಡೆದು ಪರಿಪೂರ್ಣ ನನಗ ನಾನೇ ಭಾಗ್ಯವಂತ, ಎಂದು ನಾನೇ ಪುಣ್ಯವಂತ. ನಿನ್ನ
ಸ್ವಾಮಿಯು ನಿದ್ರಿಸುತ್ತಿರರು. ಕ್ಷಣಕಾಲ ನಾನು ವಿಶ್ರಮಿಸುವೆನು. ಕೇಶವ ನಾಮ ವಸುದೆಗೆ ಪ್ರೇಮ ಆಸವು ದೊರಕಲು ಲೇಸವಿದಾಮ. ಕೇಶವ ನಾಮ ವಸುದೆಗೆ ಪ್ರೇಮ ಆಸವು ದೊರಕಲು ಲೇಸವಿದಾಮ. ಆಶುರಾರ್ಧಕನೇ ಕಂಸ ಮಾರ್ಧಕನೇ ಆಶುರಾರ್ಧಕನೇ ಕಂಸ ಮಾರ್ಧಕನೇ ವಸುದೆಯ ಜನಿಸಿದ ಮುರಳೀಧರನೇ. ವಸುದೆಯ ಜನಿಸಿದ ಮುರಳೀಧರನೇ. ಕೇಶವ ನಾಮ ವಸುದೆಗೆ ಪ್ರೇಮ ಆಶವು ದೊರಕಲು ಲೇಸವಿದಾಮ. ಕೃಷ್ಣ ಕೃಷ್ಣ ಹೇ ದಯಾಮಯ, ನಿನ್ನ ಭಕ್ತನಾದ ನನ್ನನ್ನು ಉದ್ಧರಿಸಿ ಕಾಪಾಡು ತಂದೆ. ಏನಿ ಭವನದ ಶೃಂಗಾರ ವೈಭವ, ವಿವಿಧ ಮಣಿಮಕುಟ ವಜ್ರ ವೈಡೂರ್ಯಗಳಿಂದ ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿದೆಯಲ್ಲ. ಚಿತ್ರ ವಿಚಿತ್ರವಾಗಿ ಕೆತ್ತಲ್ಪಟ್ಟ ಸಾಲು ಕಂಬಗಳ ಸೊಬಗು ಎಂದೂ ಇಲ್ಲದ ರಂಗು ರಂಗುಗಳಿಂದ ಅಲಂಕೃತವಾದ ಶ್ರೀರಂಗನ ಅರಮನೆ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುವುದು ಜಗದೊಳಿದಕ್ಕೆ ಸಾಟಿ ತಾನೆ ಭಲೆ ಭಲೆ ಭಲೆ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುವುದು ಜಗದೊಳಿದಕ್ಕೆ ಸಾಟಿ ತಾನೆ ಭಲೆ ಭಲೆ ಭಲೆ. ಚಿತ್ರ ವಿಚಿತ್ರದಿಂದ ಕೆತ್ತಿರುವ ಕಂಬಗಳು, ಮುತ್ತು ರತ್ನಗಳಿಂದ ಕೆತ್ತಿರುವ ಕಂಬಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲ ಪಚ್ಚ ಕೆಂಪುಗಳು. ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲ ಪಚ್ಚ ಕೆಂಪುಗಳು, ತಾಮೀರಿದ ಮಧ್ಯರಾಗ ವೈಡೂರ್ಯಗಳ ಗಮನ. ತಾಮೀರಿದ ಮಧ್ಯರಾಗ ವೈಡೂರ್ಯಗಳ ಗಮನ. ನನ್ನ ತಳದ ತಳ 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 ಹೊಳೆಯುವವು. ನನ್ನ ತಡತಗಳು ತಳ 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 ಹೊಳೆಯುವವು. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುವುದು ಜಗದೊಳಿದಕ್ಕೆ ಸಾಟಿ ಕಾಣೆ ಭಲೆ ಭಲೆ ಭಲೆ. ಮಾಧವನ ಅರಮನೆಯು ಎಂಟು ರಮ್ಯವೋ, ಶ್ರೀಧರನ ಹೃದಯವಿದು ಅತಿಥಿ ನೋಡವೋ. ಮಾಧವನ ಅರಮನೆಯು ಎಂಟು ರಮ್ಯವೋ, ಶ್ರೀಧರನ ಹೃದಯವಿದು ಅತಿಥಿ ನೋಡವೋ. ಎತ್ತಲು ನೋಡುತ್ತಿರೆ ಹೊನ್ನಿನ ಪುತ್ತಳಿಗಳು, ಎತ್ತಲು ನೋಡುತ್ತಿರೆ ಹೊನ್ನಿನ ಪುತ್ತಳಿಗಳು. ಚಿತ್ತಕ್ಕೆ ಭಗವನು ಬೀರುತ್ತಲಿರುವವು ನೋಡಲು. ಚಿತ್ತಕ್ಕೆ ಭಗವನು ಬೀರುತ್ತಲಿರುವವು ನೋಡಲು. ಮಾಧವನರ ಮನೆಯು ಮನಗೆ ಮೋದಗೊಳಿಸುವುದು ಜಗದೊಳಿದಕ್ಕೆ ಸಾಟಿ ಕಾಣೆ ಭಲೆ ಭಲೆ ಭಲೆ. ಈ ಭವನವನ್ನು ಕಂಡಾಕ್ಷಣ
ನನ್ನ ಮನದ ಮೋಡುಗಳ ಕರಗಿ ಮಳೆಗರದಂತೆ ಭಾಸವಾಗುತ್ತಿದೆಯಲ್ಲ. ಅಬ್ಬ ಏನಿ ಭವನದ ವೈಭವ, ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳೇಗೆ ಚಿತ್ತಲಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳೇಗೆ ತಳತಳಿಸುತ್ತಿವೆ. ಅಲೇ ಭಲೇ ಮಾಧವ. ನವಿಲು ಸಾರಂಗ ಪಕ್ಷಿಗಳೇಗೆ ಚಿತ್ತಲಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳೇಗೆ ತಳತಳಿಸುತ್ತಿವೆ. ದೇವಲೋಕಾದಿಲೋಕವೇ ಮೆರುಗಿ ಧರೆಗಿಳಿದಂತಿದೆ. ದೇವಲೋಕಾದಿಲೋಕವೇ ಮೆರುಗಿ ಧರೆಗಿಳಿದಂತಿದೆ. ಎನಿತಿ ಕೃಷ್ಣನ ಸರ್ಪದ ಸಿರಿತನ, ಎನಿತಿ ಕೃಷ್ಣನ ಸರ್ಪದ ಸಿರಿತನ, ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ವೈಭವ ವೈಭವ ಚಿತ್ರಕಲೆಗಳ ವೈಭವ. ಓಹೋ, ಶಿಲಾಬಾಲಕಿಯರು, ಏನಿ ಶಿಲಾಬಾಲಕಿಯರ ಭಾವಭಂಗಿಗಳು. ಬಳ್ಳಿಯಂತೆ ಬೆಳಕಿ ನಡೆಯುವ ನಡು, ಮಿಂಚಿನಂತೆ ಹೊಳೆಯುತ್ತಿರುವ ನಯನಗಳು, ಸಂಪಿಗೆಯ ಚಲನಂತ ನಾಸಿಕ, ಮಧುಚಂದ್ರನ್ನೇ ಮೋಹಿಸುವ ಮಂದಾಸ, ರೆಂಬೆ, ಊರ್ವಶಿ, ಮೇನಕೆ, ಶಿರೋತ್ತಮೆಯರ ಸಮ್ಮಿಲವಾಗಿ ಈ ಧರೆಗೆ ಬಂದಿಳಿದಂತ ಅಬ್ಬ ಈ ಚಂದ್ರಕುಲ ಚಕ್ರೇಶ್ವರನ ಚಿತ್ತ ಚಾಂಚಲಗೊಳಿಸಂತ ಈ ಸೌಂದರ್ಯಾಶನ ಕಂಡಾಕ್ಷಣ ನಾನೇ ಒಂದು ಸಾರಿ ಬಿಗಿದಪ್ಪಲೆ ಇಲ್ಲ ಆಲಂಗಿಸಲೇ. ಸ್ವಾಗತ ಸ್ವಾಗತ ಕುರು ನಂದದ, ಸ್ವಾಗತ ಸ್ವಾಗತ ಕುರು ನಂದನ, ಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರು ನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಭಲೇ ಭಲೇ ನರ್ತಕಿಯರೇ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ,
ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಹಲೇ ಹಲೇ ನರ್ತಕಿಯರೇ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೇ ಭಲೇ ನರ್ತಕಿಯರೇ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದೇ ಧೀರ ಪ್ರಚಂಡ ಕೌರವ ರಣರಂಗದೇ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತ ಬಲಿಯ ದುರ್ಯೋಧನ ಸ್ವಾಗತ ಸ್ವಾಗತ ಕುರುನಂದನ ಕರದೊಳು ಗದೆಯನ್ನು ಪಿಡಿಯ ವೀರ ಶರೀರ ಮದಿಸಿದ ಹುಲಿಯಾಕಾರ ಕರದೊಳು ಗದೆಯನ್ನು ಪಿಡಿದಿಯ ವೀರ ಶರೀರವು ಮದಿಸಿದ ಹುಲಿಯಾಕಾರ ಉಡಿಮೀಸೆಯ ದೊರೆ ಈಶ್ವರದಾರ ಉರಿಮೀಸೆಯ ದೊರೆ ಈಶ್ವರದಾರ ನಡೆಯುವ ಭಂಗಿಯು ಗಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ಸ್ವಾಗತ ಸ್ವಾಗತ ಕುರುನಂದನ ಭಲೇ ಭಲೇ ನರ್ತಕಿಯರೇ ಸ್ವಾಗತ ಬಲಿಯ ದುರ್ಯೋಧನ ಸ್ವಾಗತ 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 ಕುರುನಂದನ ಕುರುನಂದನ ನನಗೆ ಮತಿಭ್ರಮಣೆ ಅಥವಾ ಕನಸೆ ಮಧುಸೂದನ ಮಧುಸೂದನ ಇದೆಲ್ಲವೂ ನಿನ್ನ ಮಾಯಾಜಾಲ ನಿನ್ನ ಮಾಯಾಜಾಲಕ್ಕೆ ಬೆರಗಾಗುವನಲ್ಲ ಈ ಚಂದ್ರಕುಲ ಚಕ್ರೇಶ್ವರ ನಿನ್ನ ಮಾಯಾ ನಾಟಕವು ಈ ಸಾರ್ವಭೌಮನ ಮುಂದೆ ಚಲಿಸಲಾಗದು ಓ ಸಾತ್ವಿಕಿ ಸಾತ್ವಿಕಿ ಶ್ರೀಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮರು ವಿಶ್ರಾಂತಿಯನ್ನು ಪಡೆಯುತ್ತಿರುವರು. ಇನ್ನೇನು ಎಚ್ಚರಗೊಳ್ಳುವರು. ಆ ಪೀಠವನ್ನು ಅಲಂಕರಿಸಿ. ಎಂತಹ ನಿಶ್ಚಿಂತ ಪುರುಷನಯ್ಯ ರಾಜ್ಯ ಕೋಶಾದಿಗಳನ್ನು ತನ್ನ ಅಣ್ಣನಾದ ಬಲಭದ್ರನ್ನು ಒಪ್ಪಿಸಿ ಈ ಸುಖದಲ್ಪದಲ್ಲಿ ದುಷ್ಟರನಲ್ಲ ಆಗಲು ರಾತ್ರಿ ಎನ್ನದೆ ಅಭಿಮನ್ಯುವಿನ ವ್ಯಾಕ್ಕಾಗಿ ನಿದ್ದೆಗೆಟ್ಟವನಲ್ಲವೇ ಈ ನ್ಯಾಯವಂಚಕ ಪಡೆ ಕೃಷ್ಣ ಸಾತ್ವಿಕಿ ಇನ್ನಲ್ಲೊಂದು ಮಾತಿದೆ. ಏನದು ಸುಯೋಧನ? ನಮಗೂ ಆ ಪಾಂಡವರಿಗೂ ಯುದ್ಧವು ಪ್ರಾರಂಭವಾಗಿದೆ. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಅದಕ್ಕೆ ನಾವೀಗ ಉತ್ತರ ಕೊಡಲು ಸಾಧ್ಯವಿಲ್ಲ. ನಾವು ಶ್ರೀಕೃಷ್ಣ ಪರಮಾತ್ಮರ ಭಕ್ತರು. ಅವರು ಎಲ್ಲಿರುವರೋ ನಾವು ಅಲ್ಲಿಯೇ ಇರುವೆವು. ಸರಿಯಾಗಿ ಹೇಳಿದ ಸಾರ್ಥಕಿ. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದ್ದರೆ ಇಡೀ ಯಾದವ ಸಮಾಜ ನನ್ನ ಕೈ ಸೇರಿದಂತೆ ಮಾದವರನ್ನು ಯಾದವರು ನನ್ನ ಪಕ್ಷ. ಇರಲಿ, ಕೃಷ್ಣನ ಎಚ್ಚರನಾಗುವವರೆಗೂ ಈ ಮಂದಿರದಲ್ಲೇ ಕುಳಿತಿದ್ದು ನಾನು ಬಂದ ಕಾರ್ಯವನ್ನು ಈಡೇರಿಸಿಕೊಂಡೇ ಹೋಗುವೆನು. ಇದು ಪಾದಪಾಶ್ವ. ಭೂಪಾಲಕನ ನಾನು ಗೋಪಾಲಕನ ಪಾದದ ಬಳಿಯಲ್ಲಿ ಅಸಂಭವ, ಅಪಮಾನ, ಗುರುಕುಲಕ್ಕೆ ಅಗೌರವ.
ನನಗೆ ಯೋಗ್ಯವಾದ ಸ್ಥಾನ ಶಿರೋಭಾಗ ಈ ಪೀಠವೇನಿದ್ದರೂ ಆ ಬಡ ಪಾಂಡವರಿಗೆ ನನ್ನಂತ ರಾಜಾದಿರಾಜನಿಗಲ್ಲ. ಸದಾ ನಿನ್ನ ಅವಯ್ಯ ನಿರಂತರ ಪೂರೆ ದಯದಿತೆ ವಾಸುದೇವ. ಸದಾ ನಿನ್ನ ಅವಯ್ಯ ನಿರಂತರ ಪೂರೆ ದಯದಿತೆ ವಾಸುದೇವ. ಸದಾ ನಿನ್ನ ಅವಯ್ಯ ದಿನ ಬಂದು ನಿಗಮಾನವ ಸಿಂಧು ದಿನ ಬಂದು ನಿಗಮಾನವ ಸಿಂಧು ಅಖಂಡಿತ ಗುಣಗಳ ಹರಿಕುಲ ಮರ್ದನ. ಅಗಣಿತ ಗುಣಗಳ ಹರಿಕುಲ ಮರ್ದನ. ಜಗದ ದ್ವಾಪಕ ಕೃಷ್ಣ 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 ಜಗದಾಧ್ಯಾಪಕ ಜಗದ ಜೀವಾತ್ಮಕ ಜಗದಾಧ್ಯಾಪಕ ಜಗದ ಜೀವಾತ್ಮಕ ಜಗದಾಧ್ಯಾಪಕ ಜಗದ ಜೀವಾತ್ಮಕ ಜಗದಾಧ್ಯಾಪಕ ಜಗದ ಜೀವಾತ್ಮಕ. ನಂಬಿದ ಭಕ್ತರ ಅಭಯ ಪ್ರದಾತ ನಂಬಿದ ಭಕ್ತರ ಅಭಯ ಪ್ರದಾತ. ಸಿಂಧು ಶಯನ ಅರವಿಂದ ನಯನ ಪೊರೆ ಸಿಂಧು ಶಯನ ಅರವಿಂದ ನಯನ ಪೊರೆ. ಸದಾ ನಿನ್ನ ಅಭಯ ನಿರಂತರ ಪೂರೆ ದಯದಿತೆ ವಾಸುದೇವ. ಸದಾ ನಿನ್ನ ಅಭಯ ಸಾತ್ಯಕಿ ಎಲ್ಲಿ ನನ್ನ ಪ್ರಾಣಸಕನು? ಇನ್ನೆಲ್ಲಿ ನಿನ್ನ ಪ್ರಾಣಸಕನು? ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು ಪಾರ್ಥ. ಏಕೆ ಏನಾಯ್ತು ಸಾತ್ಯಕಿ? ನನಗದನ್ನು ಹೇಳುವ ಬಾಯಿಲ್ಲ, ನೀವೇ ನೋಡಿ. ಓಹೋ, ಅಣ್ಣನಾದ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ನಿನ್ನ ಆಲಸ್ಯ ಪ್ರವೃತ್ತಿಯ ಫಲವಾಗಿ ದುರ್ಯೋಧನನಿಂದು ಶ್ರೀಕೃಷ್ಣ ಪರಮಾತ್ಮರ ವಿಶ್ರಾಂತಿಯನ್ನು ಪಡೆಯುತ್ತಿರೋರು. ಇದೆಂತ ವಿಡಂಬನೆ ಪಾರ್ಥ. ಇದು ವಿಡಂಬನೆಯಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅದಕ್ಕಾಗಿ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಒಂದು ವೇಳೆ ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರು ಅದು ನಮಗೆ ಆನಂದದ ವಿಷಯವೇ. ಯುಧಿಷ್ಠಿರನು ತನ್ನ 4 ಸಹೋದರರ ಜೊತೆ ಮತ್ತೊಂದು ಸಾರಿ ಚಿರದಿನ ಸಲುವಾಗಿ ವನವಾಸಕ್ಕೆ ತೆರಳುವೆವು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆ ಹೊರಟೆ ಎಂಬ ಸುದ್ದಿ ಕೇಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುಧವ ಬಲದಿಂದ ನಾನೇ ಮೊದಲು ಬಂದು ಸೇರಿದ ಪಾರ್ಥ. ಗುರು ಸನ್ನಿಧಿಗೂ ದೈವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು? ಅವರವರ ಭಾವಾನುರೂಪದ ಫಲವು ಅವರಿಗೆ ದೊರೆಯುವುದು. ಹಾಗೆಂದು ಸುಮ್ಮನೆ ಕುಳಿತುಕೊಂಡರೆ ಕಾರ್ಯವಾಗುವುದೇ ಧನಂಜಯ. ಇಂತಹ ಸಮಯದಲ್ಲಿ 4 ಕಡೆ ತಿರುಗಿದರೆ ಹಲವು ಮಂದಿ ರಾಜರ ಸಹಾಯವು ದೊರೆಯುವುದು. ನಾನು ಈ ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪಾದದಡಿಯಲ್ಲಿ ಕುಳಿತು 4 ಹಿತನುಡಿಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಬಂದಿರುವೆನು. ಸರಿ ಸರಿ, ನೀನು ಯಾವ ಇಚ್ಛೆಯಿಂದಾದರೂ ಬಾ,
ಆದರೆ ಈ ಸಾರಿ ನಿಮ್ಮ ಕೃಷ್ಣನು ನನ್ನ ಕೈಗೆ ಸಿಕ್ಕಿರುವನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತ ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ. ದುರ್ಯೋಧನ, ನೀನು ಮರೆಯಬೇಡ. ಹೇ ಜನಾರ್ದನ, ಜಾಗರಿಕನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬೆಳಕಿನಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತವನ್ನು ಕೊಡು. ಹೇಳು ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನಲ್ಲೇ ಹೊಂದಿರುವುದು. ಶಬರಿಗಭಯವನಿಟ್ಟ ಪ್ರಭುವೇ ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳೋ. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ ಪರಮ ಕೃಪಾಳೋ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನಿಗಿಸೋ ಲೋಕದ ಭವ ಬಂಧನ, ನಿಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ ಹಣಗಳ ನಗಗೀಡಾಗಿಸದೆ ಯೋಗ ನಿತ್ಯಲಿಂದಾಗೃತನಾಗು. ಪರಮಾತ್ಮ, ಹಣಗಳ ನಗಗೀಡಾಗಿಸದೆ ಯೋಗ ನಿತ್ಯಲಿಂದಾಗೃತನಾಗು. ಓ ಸಿಂಧು ಶಯನ ಸುಂದರ ವದನ, ನಿಗಿಸೋ ಲೋಕದ ಭವ ಬಂಧನ, ನಿಗಿಸೋ ಲೋಕದ ಭವ ಬಂಧನ. ಪರಮಾತ್ಮ, ಯುಗ ಯುಗದ ಪರ್ಯಂತವು ನೀನೆ, ನಗು ನಗು ತಲೆ ಈ ಜಗವ ಬೆಳಗಿದೆ. ಜನಾರ್ದನ, ಯುಗ ಯುಗದ ಪರ್ಯಂತವು ನೀನೆ, ನಗು ನಗು ತಲೆ ಈ ಜಗವ ಬೆಳಗಿದೆ. ಭೃಗು ಮುನಿ ದರ್ಪದ ಸಾಕ್ಷಿಯ ಹರಿಸಿ ಮೋಕ್ಷವ ನೀಡಿದ ತಂದೆ. ಭೃಗು ಮುನಿ ದರ್ಪದ ಸಾಕ್ಷಿಯ ಹರಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಪರಮಾತ್ಮ, ಪಾಂಡವರ ರಾಜವರೇಣ್ಯ, ಬ್ರಹ್ಮಾಂಡದಳು ನೀನ ಶರಣ್ಯ. ಜನಾರ್ದನ, ಪಾಂಡವರ ರಾಜವರೇಣ್ಯ, ಬ್ರಹ್ಮಾಂಡದಳು ನೀನ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು, ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು, ಕರುದಲ್ಲಿ ಬಂದು ಕಾಯ್ದ ನೀನಂದು ಎಂದು ಮೌನವೇ ಜನಾರ್ದನ. ಕರುದಲ್ಲಿ ಬಂದು ಕಾಯ್ದ ನೀನಂದು ಎಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ,
ಪಾರ್ಥ, ಬಂದು ಎಷ್ಟು ಹೊತ್ತಾಯಿತು? ಈ ಚರಣದೆಡೆ ಏಕೆ ಕುಳಿತೆ? ಆ ಪಾಶ್ವದಲ್ಲಿ ಪೀಠವಿರಲಿಲ್ಲವೇ? ವಾಸುದೇವ, ನಿನ್ನ ಚರಣ ಸನ್ನಿಧಿದೆ ನನಗೆ ಸ್ಥಾನ, ಅದುವೇ ನನಗೆ ಮಹಾಪ್ರಸಾದ ದೇವ. ವಾಸುದೇವ, ಯಾರು? ಕುರುಚಕ್ರೇಶ್ವರ. ಗೌರವೇಶ್ವರ. ಬಾವಾ, ಯಾವಾಗ ಬಂದೆ? ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಹುದಾಯಿತಲ್ಲವೇ? ಚಕ್ರವರ್ತಿಯಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಬಾವಾ. ಭಾಮ ರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರಾವೇಶಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಮಾಡುತ್ತಾದರೂ ಎಚ್ಚರಗೊಳ್ಳದೆ ಸುಮ್ಮನೆ ಇದ್ದು ಈ ನಿನ್ನ ಪ್ರಾಣಸಕ ಪಾರ್ಥನು ಬಂದೊಡನೆ ಎಚ್ಚರಗೊಂಡು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟಿಲ್ಲ. ಬಹಳ ಚೆನ್ನಾಗಿದೆ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಬಾವಾ, ನೀನು ಬಂದದ್ದನ್ನು ನಾನು ನೋಡೇ ಇಲ್ಲ. ಅದು ಆಗಿರಲಿ, ನೀವಿಬ್ಬರೂ ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣವೇನು ಬಾವಾ? ಕೃಷ್ಣ ಕಾಡ್ಗಿಚ್ಚಿನಂತೆ ಪಾಂಡವರಿಗೆ ಸಂಗ್ರಾಮವು ಸಿದ್ಧವಾಗಿದೆ. ಅದರಲ್ಲಿ ನೀನು ನನ್ನ ಪಕ್ಷವನ್ನು ವಹಿಸಬೇಕು. ಏನಯ್ಯ, ಯುದ್ಧವೇ ಯುದ್ಧ? ಬೇಡ ಬಾವಾ, ಬೇಡ. ಬಲ್ಲೆಯ ಇಯಲೋಕ ರಾಜರಾಳಿದ ಮರ್ಮ. ಬಾವಾ, ಕೃಷ್ಣ ಪಾರ್ಥ, ಪರಮಾತ್ಮ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭುವಿಗೆ ಬಂದರೆ ಚಿರವಿಲ್ಲದ ಮಾನವ ಆದರೇಗೋ ಪಾರ್ಥ, ಪರಮಾತ್ಮ, ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಸಂತಾಪ ದುರಿತ ಬೇಡ ಬಲಿ ಅಟ ಸಮರಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಲಾಭ ಯಾರಿಗೋ? ಲಾಭ ಯಾರಿಗೋ? ಕೃಷ್ಣ ಪರಮಾತ್ಮ, ಪಾರ್ಥ, ಸದಯೊಡನೆ ಕ್ರೋಧವೆಸಗಿ ಭರತ ಭೂಮಿ ಆಳ ಬಯಕೆ. ಸದೆಯರೊಡನೆ ಕ್ರೋಧವೆಸಗಿ ಭರತ ಭೂಮಿ ಆಳ ಬಯಕೆ. ಒಂದು ಬಳಗರ ತದಿಲ್ಲ ಒಂದು ಬಳಗರ ತದಿಲ್ಲ ಮರಣವೋ ಮಾಡಬೇಡ, ಹುಡುಕಬೇಡ. ಬಾವಾ, ಪಾರ್ಥ, ಮರಣವೋ ಮಾಡಬೇಡ, ಭ್ರಾಂತನಾಗಿ ಹುಡುಕಬೇಡ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಸಂತಾಪ ದುರಿತ ಬೇಡ ಬಲಿ ಅಟ ಸಮರಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಲಾಭ ಯಾರಿಗೋ? ಲಾಭ ಬಾವಾ, ಕೇವಲ ನೆಲದ ಆಸೆಗೋಸ್ಕರ ಅಣ್ಣ ತಮ್ಮಂದಿರಾದ ನೀವು ಹೊಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಬಾವಾ. ಕೃಷ್ಣ ಬಾವಾ,
ರಾಜನೀತಿ ಧರ್ಮಶಾಸ್ತ್ರದ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ಶ್ರೇಷ್ಠನಾದ ನನಗುಂಟು. ನಿನ್ನ ಉಪದೇಶವನ್ನು ನಿಲ್ಲಿಸಿ ನಮ್ಮಿರುವರ ಬೇಡಿಕೆಗಳನ್ನು ಈಡೇರಿಸಿ. ಅರ್ಜುನ, ಪರಮಾತ್ಮ. ಕೇಳಿದೆಯ ನಿಮ್ಮಣ್ಣನಾಡುತ್ತಿರುವ ಮಾತನ್ನು? ನೀನು ಸಹ ಯಾದವ ಸಹಾಯವನ್ನು ಅಪೇಕ್ಷಿಸಿ ಬಂದಿ ಎಂದು ತೋರುವುದು. ಈ ವಯಸ್ಸಗಟ್ಟಕ್ಕೆ ನಾನೇನು ಮಾಡಲಿ ಪಾರ್ಥ? ಜನಾರ್ದನ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತ್ತು. ಆದ ಕಾರಣದಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ದೇವ. ಸಾಧ್ಯವಿಲ್ಲ ಮುಕುಂದ. ನೀನು ನಮ್ಮಿರುವರಿಗೂ ಸಮಾನವಾದ ಒಂದು. ನಿನ್ನ ಬಳಿಗೆ ಮೊದಲು ಯಾರು ಬಂದರೋ ಅವರ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸಿದಂತಾವುದು ಕೃಷ್ಣ. ಬಾವಾ, ನೀನು ಮೊದಲು ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಈ ಪಾರ್ಥನನ್ನು ಕಂಡೆನು. ಪಾರ್ಥನು ನಿನಗಿಂತಲೂ ಚಿಕ್ಕವನು. ಈತನಿಗೆ ಬೇಕಾದನ್ನು ಕೇಳುವ ಅಧಿಕಾರ ಈ ಪಾರ್ಥನಿರುವುದು. ಎಲ್ಲೋ ಕಪಟಿ. ಆದ್ದರಿಂದ ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರಭಟರಿಂದ ಕೂಡಿದ ಬಲರಾಮನ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನಾದ ನಾನೊಂದು ಕಡೆ. ಇವೆರಡರಲ್ಲಿ ನಿನ್ನ ಮನವಿಷ್ಟವನ್ನು ತಿಳಿಸಿ ಪಾರ್ಥ. ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು ದೇವ. ಆಯುಧ ಹಿಡಿಯುವಂತಿಲ್ಲ, ಯುದ್ಧ ಮಾಡುವಂತಿಲ್ಲ. ಈತನಿಂದಾಗುವ ಪ್ರಯೋಜನವಾದ ಕೃಷ್ಣ. ಬಾಬಾ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಗುರುದೇವ ಬಲರಾಮ ಸಹಿತ ಅಕ್ಷೋಹಿಣಿ ಸೈನ್ಯವ ನನ್ನ ಬಲವಾಗಿರಲಿ. ಬಾಬಾ, ಸಾಹಸಕ್ಕೆ ತಕ್ಕದ್ದನ್ನೇ ಪಡೆದುಕೊಂಡೆ. ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಹಲೇ ಹಲೇ ಕಣ್ಸನ್ನೆಯಿಂದಲೇ ಭಕ್ತರನ್ನ ಎಚ್ಚರಿಸುವ. ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನೇನು ಹೃದಯವೆಂದು ಭಾವಿಸಿದೆಯಾ ಕೃಷ್ಣ? ಬಾಬಾ, ಬಳಿರೇ ಇದು ಕಣ್ಸನ್ನೆಯ ಕಪಟ ಮೋಸ ಕೃಷ್ಣ. ಬಳಿರೇ ಇದು ಕಣ್ಸನ್ನೆಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ. ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಋತುತಾಂಡವ ಪ್ರಳಯ ವೃತ್ತ ಸಿಂಹನಾದ. ಧರಣಿ ಸಾಸ ಚತುರ ಈ ಸೌರಭೇಶ್ವರ. ರಾಜಧರ್ಮ ಕಳಂಕ ಸಹಿಸಲಾರ. ರಣಧೋಳ್ ಆಯುಧವಂ ಧರಿಸದಿರೇ. ರಣಧೋಳ್ ಆಯುಧವಂ ಧರಿಸದಿರೇ. ಪಾಂಡವರದೆಂತು ಪಾಲಿಕೆಯೋ ನೋಡುವೆನು ನಿನ್ನ ಪಂಥ. ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲುಮಮತೆ. ಅದರಲ್ಲಿಯೂ ಈ ಪಾರ್ಥನಾದರೂ ನಿನ್ನ ಪ್ರಾಣತಕ. ಹೀಗಿರುವಾಗ ನೀನು ನಮ್ಮೊಡನೆ ಬೆರೆಯಲು ಸಾಧ್ಯವೇ? ಆದರೂ ಬಾಧಕವಿಲ್ಲ. ರಣಾಂಗಣದಲ್ಲಿ ಯಾವುದೇ ಆಯುಧವನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನವಿಟ್ಟಿರುವೆ. ವಚನ ಭ್ರಷ್ಟನಾದಿಯ ಜೋಕೆ ಮತ್ತೆ ಸಮರ ಭೂಮಿಯಲ್ಲಿ ಸಂಧಿಸೋಣ. ಆಗ ತೋರುವೆಯ ನಿನ್ನೀ ಭಕ್ತರ 7 ಅಕ್ಷೋಹಿಣಿ ಸೈನ್ಯದ ಬಲಾಬಲವನ್ನು. ಅದು ಮುಂದೆ ತಾನೇ ತಿಳಿಯುವುದು. ನಡೆ ಬಾವಾ. ಅರ್ಜುನ, ನನ್ನ ನಿನ್ನ ಭೇಟಿ ರಣಾಂಗಣದಲ್ಲಿ